ಅಡಿಗೆ ಕಂಪ್ಲೀಟ್ ಆಗಿದ್ದರಿಂದ ಕಿಚನ್ ನಿಂದ ಹಾಲ್ ಗೆ ಬಂದ ಶಾರದಾ ಗೋಡೆ ಗಡಿಯಾರವನ್ನು ನೋಡುತ್ತಾಳೆ ಬೆಳಿಗ್ಗೆ 9 ದಾಟಿ 20 ನಿಮಿಷ ತೋರಿಸುತ್ತದೆ ಗಡಿಯಾರ ಚಿಕ್ಕ ನಿಟ್ಟುಸಿರಿನಿಂದ ತನ್ನಲ್ಲಿ ತಾನು ಹೀಗೆ ಅಂದುಕೊಳ್ಳತಾಳೆ ಸೊಸೆ ಮನೆಗೆ ಬಂದ್ರೆ ಅತ್ತೆ 9 ರವರೆಗೆ ಮಲ್ಕೋತಾಳೆ ಎಲ್ಲ ಕೆಲಸಗಳು ಮಾಡಿಸ್ಕೊತಾಳೆ ಸೊಸೆಯನ್ನ ಒಂದು ಆಟ ಆಡಿಸ್ಕೊತಾಳೆ ಆದ್ರೆ ನಂಗ ಅಂತ ಅದೃಷ್ಟ ಇಲ್ಲ ಯಾಕಂದ್ರೆ ನನಗೆ ಸೊಸೆಯಾಗಿ ಬಂದಿದ್ದು ಮಾಮೂಲಿ ಸೊಸೆ ಅಲ್ವಲ್ಲ ಹುಚ್ಚಿ ಸೊಸೆ ನಿದ್ರೆ ಹುಚ್ಚಿನ ಸೊಸೆ ಎಂದು ಅಂದುಕೊಳ್ಳುತ್ತಾ ಡೈನಿಂಗ್ ಟೇಬಲ್ ಹತ್ತಿರ ಬರುತ್ತಾಳೆ ಆ ಟೇಬಲ್ ಮೇಲಿರುವ ಒಂದು ಪ್ಲೇಟ್ ಸೌಟ್ ಅನ್ನು ತೆಗೆದುಕೊಂಡು ತನ್ನ ಬೆಡ್ರೂಮ್ ನಲ್ಲಿ ಬೆಡ್ ಮೇಲೆ ನಡೆಸುತ್ತಿರುವ ಏಸಿಗೆ ಹಾಯಾಗಿ ಮಲಗಿಕೊಂಡಿರುವ ಸೊಸೆ ಅನಾಮಿಕಳ ಹತ್ತಿರ ಬರ್ತಾಳೆ ಅದೇ ಬೆಡ್ರೂಮ್ ಅಲ್ಲಿರುವ ಡ್ರೆಸ್ಸಿಂಗ್ ಟೇಬಲ್ ಮುಂದೆ ನಿಂತುಕೊಂಡು ಆಫೀಸ್ ಗೆ ಹೋಗೋದಕ್ಕೆ ರೆಡಿ ಆಗುತ್ತಾ ಇರುತ್ತಾನೆ ಅನಾಮಿಕಳ ಗಂಡ ರಮೇಶ್ ತನ್ನ ತಾಯಿ ಶಾರದಾ ರೂಮ್ ಒಳಗೆ ಬರುವುದನ್ನು ನೋಡಿ ತನ್ನಲ್ಲಿ ತಾನು ಹೀಗೆ ಅಂದುಕೊತಾನೆ ಅಮ್ಮ ಅನಾಮಿಕಳನ್ನು ನಿದ್ರೆ ಲೆಬ್ಸೋ ಡ್ಯೂಟಿ ಶುರು ಮಾಡಿದ್ದಾಳೆ ಇಲ್ಲಿಂದ ನಿಧಾನವಾಗಿ ಜಾರ್ಕೊಳ್ಳೋದು ಒಳ್ಳೇದು ಎಂದು ಅಂದುಕೊಂಡು ತನ್ನ ಆಫೀಸ್ ಬ್ಯಾಗ್ ಹಿಡಿದುಕೊಂಡು ಗಬಕ್ಕಂತೆ ಆ ರೂಮಿನಿಂದ ಪಕ್ಕದಲ್ಲೇ ಇರುವ ರೂಮಿಗೆ ಹೋಗುತ್ತಾನೆ ಆ ರೂಮಿನಲ್ಲಿ ತಂದೆ ಪ್ರಸಾದ್ ಬೆಡ್ ಮೇಲೆ ಕೂತ್ಕೊಂಡು ಆಫೀಸ್ ಫೈಲ್ ನೋಡ್ತಾ ಇರ್ತಾನೆ ಬ್ಯಾಗ್ ನಿಂದ ತನ್ನ ರೂಮಿಗೆ ಬಂದ ಮಗ ರಮೇಶ್ನನ್ನು ನೋಡುತ್ತಲೇ ವಿಷಯ ಸಂದರ್ಭ ಎರಡು ಅರ್ಥವಾಗುತ್ತದೆ ಪ್ರಸಾದನಿಗೆ ಬೆಡ್ ಮೇಲೆ ಮಲಗಿಕೊಂಡಿರುವ ನಿದ್ರೆ ಹುಚ್ಚಿನ ಸೊಸೆ ಅನಾಮಿಕಳನ್ನು ನೋಡುತ್ತಾ ಶಾರದಾ ಹೀಗಂತಾಳೆ ಕುಂಭಕರ್ಣನ ತಂಗಿ ಹಾಗೆ ಎಷ್ಟು ಹಾಯಾಗಿ ಮಲ್ಕೊಂಡಿದ್ದಾಳೋ ಇದರ ಅಮ್ಮನ ಹೊಟ್ಟೆ ಒಡೆಯ ಎಂದು ಕೋಪದಿಂದ ಸಿಟ್ಟಿನಿಂದ ಆ ಪ್ಲೇಟ್ ಅನ್ನು ಹೊಡೆಯುತ್ತಾ ದೊಡ್ಡ ದೊಡ್ಡದಾಗಿ ಸೌಂಡ್ ಮಾಡ್ತಾ ಇರ್ತಾಳೆ ಶಾರದಾ ಆ ಸೌಂಡ್ಗೆ ಆ ಮನೆ ತತ್ತರಿಸಿ ಹೋಗುತ್ತದೆ ಅತ್ತೆ ಶಾರದಾ ಸೌಟಿನಿಂದ ಪ್ಲೇಟ್ ಅನ್ನು ಹೊಡೆದು ಹೊಡೆದು ಸುಸ್ತಾಗುತ್ತಾಳೆ ಆದರೆ ಬೆಡ್ ಮೇಲೆ ಮಲಕೊಂಡಿರುವ ಅನಾಮಿಕ ಮಾತ್ರ ಇಂಚು ಕೂಡ ಆ ಕಡೆ ಈ ಕಡೆ ಕದಲದೆ ಹಾಗೆ ಮಲಕೊಂಡೇ ಇರ್ತಾಳೆ ಈ ನಿದ್ರೆ ಹುಚ್ಚ ಸೊಸೆನಾ ನಿದ್ರೆ ನೆಬ್ಸೋ ಹೊತ್ತಿಗೆ ನನ್ನ ಪ್ರಾಣ ಹೋಗೋ ಹಾಗಿದೆ ದಿನವೂ ಹೀಗೆ ಸಾವಿನ ಹತ್ರ ಹೋಗಿ ತಿರುಗಿ ಬರ್ತಾ ಇದ್ದೀನಿ ಎಂದು ಅಂದುಕೊಳ್ಳುತ್ತಾ ಕಿಚನ್ ಒಳಗೆ ಬರ್ತಾಳೆ ಅಲ್ಲೇ ಇರುವ ಮಿಕ್ಸಿ ತೆಗೆದುಕೊಂಡು ತಿರುಗಿ ಅನಾಮಿಕಳ ಹತ್ತಿರ ಬರ್ತಾಳೆ ಅನಾಮಿಕಳ ಮುಖದ ಹತ್ತಿರ ಮಿಕ್ಸಿ ಇಡ್ತಾಳೆ ಬೆಡ್ ಹತ್ತಿರ ಕಾಣಿಸುತ್ತಿರುವ ಸ್ವಿಚ್ ಬೋರ್ಡ್ ನಲ್ಲಿ ಪ್ಲಗ್ ಇಟ್ಟು ಆನ್ ಮಾಡುತ್ತಾಳೆ ರಮೇಶ್ ಪ್ರಸಾದ್ ಇಬ್ಬರು ರೂಮ್ ನಿಂಚ ಹಾಲೊಳಗೆ ಬರ್ತಾರೆ ಶಾರದಳಿಗೆ ಕೇಳಿಸುವ ಹಾಗೆ ಪ್ರಸಾದ್ ಹೀಗಂತಾನೆ ಶಾರದಾ ಆಫೀಸ್ಗೆ ಟೈಮ್ ಆಗ್ತಾ ಇದೆ ನನ್ನ ಮಗನನ್ನು ಕಳಿಸಿದ ನಂತರ ನಿನ್ನ ನಿದ್ರೆ ಹುಚ್ಚಿನ ಸೊಸೆ ಜೊತೆಗೆ ನಿನಗೆ ಇಷ್ಟ ಬಂದಷ್ಟು ಹೊತ್ತು ಆಡ್ಕೋ ನಿನಗೆ ಯಾವ ತೊಂದ್ರೆನೂ ಇರಲ್ಲ ಎಂದು ಪ್ರಸಾದ್ ಅನ್ನುತ್ತಲೇ ಶಾರದಾ ಆ ಮಾತು ಕೇಳೆ ಇಬ್ರು ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಂಡಿರಿ ನಾನು ಟಿಫಿನ್ ತಗೊಂಡು ಬರ್ತೀನಿ ಎಂದು ಹೇಳಿ ಮಿಕ್ಸಿ ಆನ್ ಮಾಡಿ ಆ ರೂಮಿನ ಬಾಗಿಲು ಹಾಕಿ ಡೈನಿಂಗ್ ಟೇಬಲ್ ಹತ್ತಿರ ಬರುತ್ತಾಳೆ ಶಾರದಾ ತಂದೆ ಮಗ ಇಬ್ಬರಿಗೂ ಟಿಫಿನ್ ಕೊಡುತ್ತಾಳೆ ಅವರೇನು ಮಾತನಾಡದೆ ಗಬಗಬ ತಿಂದು ಅವರ ಬ್ಯಾಗ್ ಅನ್ನು ತೆಗೆದುಕೊಂಡು ಒಂದೇ ಕಾರ್ನಲ್ಲೇ ಆಫೀಸ್ಗೆ ಹೊರಟೋಗ್ತಾರೆ ಶಾರದಾ ಅನಾಮಿಕಳ ಹತ್ತಿರ ಬರ್ತಾಳೆ ದೊಡ್ಡ ಸೌಂಡ್ನಿಂದ ಮಿಕ್ಸಿ ನಡೆಯುತ್ತಾ ಇರುತ್ತದೆ ಅನಾಮಿಕ ಮಾತ್ರ ಎಲ್ಲಿಯೂ ಕದಲದೆ ಹಾಗೆ ಹಾಯಾಗಿ ಮಲ್ಕೊಂಡಿರ್ತಾಳೆ ಅದು ನೋಡಿ ಶಾರದಾ ನಿರಾಸೆಯಾಗಿ ಮುಖವಿಟ್ಟು ಮಿಕ್ಸಿನ ಆಫ್ ಮಾಡ್ತಾಳೆ ನಿದ್ರೆಯಿಂದ ಏನಕ್ಕೆ ನಿನ್ಗೆ ಇಷ್ಟೊಂದು ಹುಚ್ಚು ನೀನು ಹುಚ್ಚಿಗೆ ಪಿಂಡ ಹಾಕ ನೀನು ಹುಚ್ಚಿಗೆ ಬೆಂಕಿ ಹಿಡಿಯ ನೀನು ಹುಚ್ಚಿಗೆ ಹುಳ ಗೆದ್ಲು ಹಿಡಿಯ ಎಂದು ಬೈದುಕೊಳ್ಳುತ್ತಾ ಆ ರೂಮಿನಿಂದ ಮಿಕ್ಸಿ ತೆಗೆದುಕೊಂಡು ಹಾಲೊಳಗೆ ಬರ್ತಾಳೆ ಸೋಫಾದ ಮೇಲಿರುವ ಟೀಪಾಯ್ ಹತ್ತಿರ ಮಿಕ್ಸಿ ಇಟ್ಟು ನಿದ್ರೆ ಹುಚ್ಚಿನ ಸೊಸೆಯನ್ನು ಹೇಗೆ ನಿದ್ರೆಯಿಂದ ಎಬ್ಬಿಸಬೇಕು ಎಂದು ಆಲೋಚನೆ ಮಾಡುತ್ತಾ ಇರುತ್ತಾಳೆ ಗೋವಿಂದ್ ಅನ್ನುವ ವ್ಯಕ್ತಿ ಅಂಬಾರಿ ಆನೆಯನ್ನು ತೆಗೆದುಕೊಂಡು ಶಾರದಾ ಇರುವ ಬೀದಿಯೊಳಗೆ ನಡೆದುಕೊಂಡು ಮುಂದಕ್ಕೆ ಹೋಗುತ್ತಾ ಇರುತ್ತಾನೆ ಮಕ್ಕಳೇ ದೊಡ್ಡವರೇ ನಿಮ್ಮ ಊರಿನೊಳಗೆ ಅಂಬಾರಿ ಆನೆ ಬಂದಿದೆ ಚಿಕ್ಕ ಮಕ್ಕಳಿಗೆ 10 ರೂಪಾಯಿ ದೊಡ್ಡವರಿಗೆ 20 ರೂಪಾಯಿಗಳು ಬನ್ನಿ ಸ್ವಾಮಿ ಬನ್ನಿ ಬನ್ನಿ ಮಕ್ಕಳೇ ಬನ್ನಿ ಅಂಬಾರಿ ಆನೆ ಬಂದಿದೆ ಬನ್ನಿ ಸ್ವಾಮಿ ಬನ್ನಿ ಎಂದು ಗಟ್ಟಿ ಗಟ್ಟಿಯಾಗಿ ಅರಚಿಕೊಳ್ಳುತ್ತಾ ಅಂಬಾರಿ ಆನೆಯನ್ನು ತೆಗೆದುಕೊಂಡು ಹಾಗೆ ಮುಂದಕ್ಕೆ ನಡೆಯುತ್ತಾ ಇರುತ್ತಾನೆ ಗೋವಿಂದ್ ಶಾರದಾ ಆ ಮಾತುಗಳು ಕೇಳುತ್ತಾಳೆ ಏನೋ ಆಲೋಚನೆ ಬಂದ ಹಾಗೆ ಓಡಿಕೊಂಡು ಮನೆಯಿಂದ ಹೊರಗೆ ಬರುತ್ತಾಳೆ ಅವಳಿಗೆ ಸ್ವಲ್ಪ ದೂರದಲ್ಲಿ ಕಾಣಿಸುತ್ತಿರುವ ಅಂಬಾರಿ ಆನೆ ನೋಡುತ್ತಾಳೆ ಓ ಆನೆ ಹುಡುಗ ಇಲ್ಲಿ ಬಾರೋ ಎಂದು ಗಟ್ಟಿಯಾಗಿ ಕೂಗುತ್ತಾಳೆ ಆ ಮಾತು ಕೇಳಿ ಗೋವಿಂದ್ ತನ್ನ ಅಂಬಾರಿ ಆನೆಯನ್ನು ತೆಗೆದುಕೊಂಡು ಶಾರದಳ ಹತ್ತಿರ ಬರುತ್ತಾನೆ ಶಾರದಾ ಗೋವಿಂದ್ ಮಾಡಬೇಕಾದ ಕೆಲಸದ ಬಗ್ಗೆ ವಿವರಿಸುತ್ತಾಳೆ ಅವನು ಆನೆಗೆ ಅರ್ಥವಾಗುವ ಹಾಗೆ ಹೇಳುತ್ತಾನೆ ಶಾರದಾ ಗೋವಿಂದನ ಜೊತೆ ಸೇರಿ ಆನೆಯನ್ನು ಮನೆಯೊಳಗೆ ಕರೆದುಕೊಂಡು ಹೋಗುತ್ತಾಳೆ ಶಾರದಾ ಅನಾಮಿಕ ಬೆಡ್ರೂಮ್ ಒಳಗೆ ಆನೆಯನ್ನು ಕಳಿಸುತ್ತಾಳೆ ಗೋವಿಂದ್ ಆನೆ ಮಾಡಬೇಕಾದ ಕೆಲಸದ ಬಗ್ಗೆ ಆನೆಗೆ ಹೇಳುತ್ತಾನೆ ಆನೆ ತನ್ನ ಸೊಂಡಿಲನ್ನು ಅನಾಮಿಕಳ ಕಿವಿಗೆ ಹತ್ತಿರದಲ್ಲಿ ಇಡುತ್ತದೆ ತಕ್ಷಣ ಆ ಆನೆ ಗಟ್ಟಿಯಾಗಿ ಒಂದೇ ಸಲಕ್ಕೆ ಅರಚುತ್ತದೆ ಆಗ ಅನಾಮಿಕಳಲ್ಲಿ ಸ್ವಲ್ಪ ಅಂದ್ರೆ ಸ್ವಲ್ಪ ಕದಲಿಕೆ ಬರುತ್ತದೆ ಆನೆ ಮತ್ತೆ ಅರಚುತ್ತದೆ
ಆದ್ರೂ ಅನಾಮಿಕಳಿಗೆ ಎಂತಹ ಚಲನೆಯೂ ಇಲ್ಲ. ಸರಿಯಪ್ಪ, ಈಗೋ ನಿನ್ನ ದುಡ್ಡು, ನೀನು ನಿನ್ನ ಅಂಬಾರಿ ಆನೆಯನ್ನು ತಗೊಂಡು ಹೋಗು. ಗೋವಿಂದ್ ಆ ದುಡ್ಡನ್ನು ತೆಗೆದುಕೊಂಡು ಆನೆಯನ್ನು ಕೂಡ ತೆಗೆದುಕೊಂಡು ಮುಂದಕ್ಕೆ ಹೊರಟು ಹೋಗುತ್ತಾನೆ. ತಿರುಗಿ ಶಾರದಾ ಮಲಗಿಕೊಂಡ ಅನಾಮಿಕಳ ಹತ್ತಿರ ಬರುತ್ತಾಳೆ. ನಿನಗೂ ನಿನ್ನ ನಿದ್ರೆ ಹುಚ್ಚಿಗೂ ಎಷ್ಟು ಕೈ ಮುಗಿದ್ರೂ ಕಡಿಮೆನೆ ಸೊಸೆ. ಅಮ್ಮೋ ಅಮ್ಮೋ, ಏನ್ ನಿದ್ರೆನೆ ಅದು! ಪ್ಲೇಟ್ ಹೊಡೆದ್ರು, ಮಿಕ್ಸಿ ಹಾಕಿದ್ರು, ಕೊನೆಗೆ ಆನೆ ಬಂದು ಕೂಗಿದ್ರು, ಸ್ವಲ್ಪವಾದ್ರೂ ಸ್ವಲ್ಪವೂ ಕದಲಿಕೆ ಇಲ್ಲದೆ ಮಲಗಿದ್ಯಲ್ಲೇ. ಇನ್ನು ನಿನ್ನ ನಿದ್ರೆಯಿಂದ ಎಬ್ಸಲ್ಲ, ಹೇಳ್ಬೇಕು ಅನ್ಸಿದ್ರೆ ಹೇಳು ಎಂದು ಶಾರದಾ ತನ್ನ ಬೆಡ್ರೂಮ್ ಒಳಗೆ ಹೋಗುತ್ತಾಳೆ. ನಿದ್ರೆ ಹುಚ್ಚಿನ ಸೊಸೆಯನ್ನು ಹೇಳಲಿಕ್ಕೆ ಮಾಡಿದ ಪ್ರಯತ್ನದಿಂದ ಸುಸ್ತಾದ ಶಾರದಾ ಬೆಡ್ ಮೇಲೆ ಹಾಗೆ ಸ್ವಲ್ಪ ಸೊಂಟ ಸರಿ ಮಾಡಿಕೊಳ್ಳುವ ಎಂದು ಹಾಗೆ ಮಲಗುತ್ತಾಳೆ. ಸ್ವಲ್ಪ ಸಮಯದ ನಂತರ ಹಾಲ್ನಲ್ಲಿರುವ ಗೋಡೆ ಗಡಿಯಾರ ಸಮಯ ಮಧ್ಯಾಹ್ನ 1 ಗಂಟೆ ಆಗಿದೆ ಎಂದು ಹೇಳುವ ಹಾಗೆ ಗಂಟೆಯನ್ನು ಹೊಡೆಯುತ್ತಾ ಇರುತ್ತದೆ. ಆ ಸೌಂಡಿಗೆ ಎಚ್ಚರ ಬಂದ ಶಾರದಾ ಹಾಲ್ ಒಳಗೆ ಬಂದು ನೋಡುವ ಹೊತ್ತಿಗೆ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಂಡು ತಿನ್ನುತ್ತಿರುವ ಸೊಸೆ ಅನಾಮಿಕಾ ಕಾಣಿಸುತ್ತಾಳೆ. ಗುಡ್ ಮಾರ್ನಿಂಗ್ ಅತ್ತೆ ಎಂದು ಹೇಳುತ್ತಲೇ ಶಾರದಳಿಗೆ ಮೈಯೆಲ್ಲ ಉರಿಯುತ್ತದೆ. ಆದರೆ ಏನು ಅನ್ನಲಾರದೆ, ಯಾವ ಸಮಯದಲ್ಲಿ ಏನ್ ಹೇಳ್ತಿದ್ಯೋ ಸ್ವಲ್ಪ ನೋಡ್ಕೋ ಸೊಸೆ, ನಾನು ಯಾವಾಗ ಎದ್ರೆ ಆಗ್ಲೇ ಗುಡ್ ಮಾರ್ನಿಂಗ್ ಅತ್ತೆ. ಆದ್ರೂ ಅತ್ತೆ, ನೀವು ಎದ್ದಾಗ್ಲೇ ನನ್ನನ್ನು ಎಬ್ಸಿ ಅಂತ ಹೇಳ್ತಾ ಇದ್ದೀನಲ್ಲ. ನನ್ನನ್ನು ಎಬ್ಸದೆ ಮನೆ ಕೆಲಸ ಅಡುಗೆ ಕೆಲಸ ಎಲ್ಲ ನೀವೇ ಮಾಡ್ತಿದ್ದೀರಾ, ಇದೇನು ಚೆನ್ನಾಗಿರಲ್ಲ ಅತ್ತೆ. ಹೆಚ್ಚು ಮಾತಾಡ್ಬೇಡ, ನನಗೆ ಬರ್ತಿರೋ ಕೋಪಕ್ಕೆ ನಿನ್ನನ್ನು ಹೊಡೆದ್ರು ಹೊಡಿತೀನಿ ನೋಡು. ಒಂದು ಏಟಿಗೆ ನಿನಗೆ ಹಚ್ಚಿದ ನಿದ್ರೆ ಹುಚ್ಚು ಹೊರಟೋಗುತ್ತೆ ಎಂದು ಅನ್ನುತ್ತಿರುವ ಶಾರದಳ ಮಾತ್ರ ಸ್ವಲ್ಪವೂ ಹಚ್ಚಿಕೊಳ್ಳದೆ ಅನಾಮಿಕಾ ಊಟ ಮಾಡುತ್ತಾ ಇರುತ್ತಾಳೆ. ಶಾರದಾ ಗುರ್ರನ್ನೇ ಕೋಪದಿಂದ ಅನಾಮಿಕಳ ಕಡೆಗೆ ನೋಡ್ತಾ ಇರ್ತಾಳೆ. ದೃಷ್ಟಿ ಮಾಡಬೇಡಿ ಅತ್ತೆ, ಎದ್ದಿದ್ದೀನಲ್ಲ, ಈಗ ಏನಾದರೂ ಮನೆ ಕೆಲಸ ಅಡುಗೆ ಕೆಲಸ ಇದ್ರೆ ಹೇಳಿ ಅತ್ತೆ, ಮಾಡಿಬಿಡ್ತೀನಿ. ದೊಡ್ಡ ಬಕೆಟ್ ತುಂಬ ಬಟ್ಟೆ ಇದೆ, ಸಿಂಕ್ ತುಂಬ ಪಾತ್ರೆಗಳಿದೆ, ಆ ಕೆಲಸ ಮಾಡು. ಸರಿ ಅತ್ತೆ, ನೀವು ಹಾಗೆ ಕೂತ್ಕೊಂಡು ತಿಂತಾ ಇರಿ, ನಾನು ರೂಮ್ ಹೋಗಿ ಅವ್ರ ಬಟ್ಟೆ ಏನಾದ್ರೂ ಇದೆಯಾ ನೋಡಿ ಬರ್ತೀನಿ ಎಂದು ಹೇಳಿ ಬೆಡ್ರೂಮ್ ಒಳಗೆ ಬಂದು ಮತ್ತೆ ಮಲ್ಕೋತಾಳೆ. ಅನಾಮಿಕಾ ತಿರುಗಿ ಎಷ್ಟು ಹೊತ್ತಾದರೂ ಬಾರದೆ ಇದ್ದಿದ್ದಕ್ಕೆ ಶಾರದಾ ಬೆಡ್ರೂಮ್ ಒಳಗೆ ಬಂದು ನೋಡುತ್ತಾಳೆ. ಅನಾಮಿಕಾ ಮಲಗಿ ಕಾಣಿಸುತ್ತಾಳೆ. ಶಾರದಾ ಏನು ಮಾಡದೆ ತನ್ನ ತಲೆ ಹೊಡೆದುಕೊಳ್ಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಈ ಸ್ಟೋರಿ ನಿಮಗೆ ಹಿಡಿಸಿದರೆ ನಮ್ಮ ಚಾನೆಲ್ ಅನ್ನು ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಪ್ರಸಾದ್ ತನ್ನ ಮಗ ರಮೇಶ್ನನ್ನು ಕರೆದುಕೊಂಡು ಕೆರೆ ಕಟ್ಟೆಯ ಹತ್ತಿರ ಹೋಗುತ್ತಾನೆ. ಆ ಕೆರೆ ಕಟ್ಟೆಯ ಪಕ್ಕದಲ್ಲಿರುವ ಹಚ್ಚನೆಯ ಹಸಿರಿನ ಮಧ್ಯದಲ್ಲಿ ಇಬ್ಬರು ಸ್ವಲ್ಪ ಹೊತ್ತು ಕೂತ್ಕೋತಾರೆ. ಸ್ವಲ್ಪ ಸಮಯದ ನಂತರ ರಮೇಶ್ ಹೇಗಂತಾನೆ, ಏನೋ ಮಾತಾಡಬೇಕು ಅಂತ ಇಲ್ಲಿವರೆಗೂ ಕರ್ಕೊಂಡ್ಬಂದು ಹಾಗೆ ಮೌನವಾಗಿ ಹಾಕಿದ್ದೀರಪ್ಪ, ಹೇಳಿ ಯಾವ ವಿಷಯದ ಬಗ್ಗೆ ನನ್ನ ಹತ್ರ ಮಾತಾಡಬೇಕಂತಿದ್ದೀರಿ? ಮಗು ರಮೇಶು ಸೊಸೆನ ಕರ್ಕೊಂಡು ತಮಾಷೆಗಾಗಿ ಹೊರಗೆ ಹೋಗಬಹುದಲ್ಲ? ಹೋಗ್ಬಹುದಪ್ಪ, ಆದರೆ ಅಮ್ಮನ ವಿಷಯ ನಿಂಗೆ ಗೊತ್ತಲ್ಲ. ಅವಳು ಅಂದ್ಕೊಂಡಿದ್ದು ಅಂದ್ಕೊಂಡ ಹಾಗೆ ನಡೆದ್ರೆ ಮನೆ ಇಲ್ಲಿ ನೋಡು ಈ ಕೆರೆ ನೀರಿನ ಹಾಗೆ ಪ್ರಶಾಂತವಾಗಿರುತ್ತೆ, ಇಲ್ಲ ಅಂತಂದ್ರೆ ದೊಡ್ಡ ಸುನಾಮಿ ಬರುತ್ತೆ. ಆದ್ರೆ ಮಗು ಅನಾಮಿಕಾ ನಿನ್ ಹೆಂಡತಿಯಾಗಿ ಆ ಹಳ್ಳಿ ಬಿಟ್ಟು ನಮ್ಮನೆಗೆ ಸೊಸೆಯಾಗಿ ಬಂದಾಗಿನಿಂದ ಇಂದಿನವರೆಗೂ ಅಂದ್ರೆ ಸುಮಾರು ವರ್ಷದವರೆಗೂ ಎಲ್ಲಿಗೂ ಹೋಗಿಲ್ಲ, ನೀನು ಕರ್ಕೊಂಡು ಹೋಗುವ ಸಾಹಸ ತೋರಿಸ್ಲಿಲ್ಲ. ಅವಳು ಮಾತ್ರ ಆ 4 ಗೋಡೆಗಳು ನಿಮ್ಮಮ್ಮನ ಕೈ ಮುಷ್ಟಿಯಲ್ಲಿ ನಲಗಿ ಹೋಗ್ತಾ ಇದ್ದಾಳೆ ಮಗು. ನನಗೂ ಅರ್ಥವಾಗ್ತಿದೆ ಅಪ್ಪ, ಆದರೆ ನಾನೇನು ಮಾಡಲಾರೆ, ನನ್ನ ಹೆಂಡತಿನ ಪ್ರೇಮವಾಗಿ ನೋಡ್ಕೋಬೇಕು ಅಂತ ನನಗೂ ಇಲ್ವಾ ಅಪ್ಪ. ಆದರೆ ಇಷ್ಟವನ್ನು ಕೋರೆಯನ್ನು ಅಮ್ಮನಿಗಾಗಿ ಸಾಯಿಸ್ಕೊಂಡು ಇಲ್ಲಿ ನೋಡು ಹೀಗಿದ್ದೀನಿ ಅಷ್ಟೇ. ನಿಮ್ಮಮ್ಮ ಆಸೆ ಪರಳುವ ಮಗು, ತಗ್ಗಿ ಬಗ್ಗಿ ಇರ್ತಾಳೆ ಅಂತ, ತನ್ನ ಕೈಕಾಲು ಒತ್ತಿಕೊಂಡು ಇರ್ತಾಳೆ ಅಂತ ಹಳ್ಳಿ ಹುಡುಗಿನ ತನ್ನ ಸೊಸೆಯಾಗಿ ಕರ್ಕೊಂಬಂದ್ಲು. ಹತ್ತಿರವಿದ್ದು ಮನೆ ಕೆಲಸ ಅಡುಗೆ ಕೆಲಸ ಮಾಡಿಸ್ತಾ ತನ್ನ ಕೈ ಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾಳೆ. ಇಟ್ಕೊಂಡಿರ್ಲಿ ಬಿಡಿಯಪ್ಪ, ನಾನು ನೀನು ಹೊರಗೆ ಹೋಗ್ತೀವಿ, ಇನ್ನು ರಾತ್ರಿ ಯಾವಾಗ್ಲೋ ಬರ್ತೀವಿ. ಅತ್ತೆ ಸೊಸೆಯರು ಇಬ್ರೇ ಅಲ್ವಾ, ಎಲ್ಲ ಹೊತ್ತು ಕಲೆತು ಬೆರೆತು ಇರಬೇಕಾಗಿದ್ದು. ನೀನ್ ಹೇಳಿದ್ದು ನಿಜಾನೇ ಮಗು, ಆದ್ರೆ ಈಗ ಬೇಡಪ್ಪ, ಮನೆಗೆ ಹೋಗೋಣ ಬಾ ಎಂದು ಹೇಳಿ ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಪ್ರಸಾದ್ ಮಾತ್ರ ಮೌನವಾಗಿ ಅಲ್ಲಿಯೇ ಕೂತ್ಕೊಂಡು ಅಸ್ತಮಿಸುತ್ತಿರುವ ಸೂರ್ಯನನ್ನು ನೋಡುತ್ತಾ ಇರುತ್ತಾನೆ. ಮಾರನೇ ದಿನ ಪ್ರಸಾದ್ ಹಾಲ್ಗೆ ಬಂದು ಶಾರದಾ ಕಾಫಿ ತಗೊಂಬಾ ಎಂದು ಹೇಳಿ ಸೋಫಾದಲ್ಲಿ ಕೂತ್ಕೋತಾನೆ. ಕಿಚನ್ನಲ್ಲಿರುವ ಶಾರದಾ ಅನಾಮಿಕಳಿಗೆ ಹೇಳಿ ಪ್ರಸಾದ್ ಹತ್ತಿರ ಬರುತ್ತಾಳೆ. ಕಾಫಿ ತಗೊಂಬಾ ಅಂತ ಹೇಳಿದ್ನಲ್ಲ ಶಾರದಾ, ಹಳ್ಳಿ ಹುಡುಗಿ ಸೊಸೆ ಇದ್ದಾಳಲ್ಲ, ಅವಳು ಕರ್ಕೊಂಬರ್ತಾಳೆ ಬಿಡಿ. ಹೇಗೋ ಹಳ್ಳಿ ಸೊಸೆ ಹುಡುಗಿ ಅಂತ ಏನೂ ಮಾತಾಡಲ್ಲ ಅಂತ ಇಷ್ಟ ಬಂದ ಹಾಗೆ ಮಾತಾಡಿ ನಡ್ಕೋಬೇಡ ಶಾರದಾ. ಸೊಸೆ ಬಗ್ಗೆ ವಕಾಲತ್ತು ಹೊಯ್ಸಿಕೊಂಡಿದ್ದು ಸಾಕು ಬಿಡಿ, ಕಾಫಿ ಬರ್ತಾನೆ ಕುಡಿದು ನಿಮ್ ಕೆಲ್ಸಕ್ಕೆ ನೀವು ಹೋದ್ರೆ ಚೆನ್ನಾಗಿರುತ್ತೆ ಎಂದು ಹೇಳುತ್ತಿರುವಾಗಲೇ ಅನಾಮಿಕಾ ಬಿಸಿ ಬಿಸಿ ಕಾಫಿ ತಗೊಂಡು ಬಂದು ಹಾಲ್ನಲ್ಲಿರುವ ಪ್ರಸಾದ್ ಶಾರದರ ಹತ್ತಿರ ಬಂದು ಇಬ್ಬರಿಗೂ ಕೊಡುತ್ತಾಳೆ. ಶಾರದಾ ಸ್ವಲ್ಪ ಕುಡಿಯುತ್ತಾಳೆ. ಏನೇ ಇದು, ಕಾಫಿ ತಗೊಂಬಾ ಅಂದ್ರೆ ನನಗೆ ಇಷ್ಟ ಬಂದ ಹಾಗೆ ಮಾಡಿ ತಗೊಂಬಾ ಅಂದಲ್ಲ,
ಎಂದು ಹೇಳಿ ಕಾಫಿಯನ್ನು ಅನಾಮಿಕಳ ಮುಖದ ಮೇಲೆ ಬಿಸಾಕುತ್ತಾಳೆ. ಅನಾಮಿಕ ದುಃಖದಿಂದ ಅಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ, ಇದು ಕರೆಕ್ಟ್ ಅಲ್ಲ. ನಿಮಗೆ ಬೇಕಾದ ಕಾಫಿ ಕುಡಿದ್ರಲ್ಲ, ಇನ್ನು ನೀವು ನಿಮ್ಮ ಕೆಲಸಕ್ಕೆ ಹೋಗಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ ಶಾರದಾ. ಪ್ರಸಾದ್ ಏನು ಮಾಡುವುದಕ್ಕೇನೂ ಇಲ್ಲದೆ ಕಾಫಿ ಕುಡಿದು ಹೊರಟು ಹೋಗುತ್ತಾನೆ. ಹಾಗೆ ಎರಡು ದಿನ ಕಳೆದ ನಂತರ ಅತ್ಯಂತ ದುಡ್ಡಿರುವ ದಶರಥ್ ಸುಶೀಲ ದಂಪತಿಗಳು ತಮ್ಮ ಮಗಳು ಮಾಡರ್ನ್ ಶ್ರಾವಣಿ ಜೊತೆ ಸೇರಿ ಶಾರದಳ ಮನೆಗೆ ಬರುತ್ತಾರೆ. ಆ ಸಮಯದಲ್ಲಿ ಅನಾಮಿಕಾ ಚೀಲ ಹಿಡಿದುಕೊಂಡು ತರಕಾರಿಗಾಗಿ ಹೊರಟು ಹೋಗುತ್ತಾಳೆ. ನೋಡಿ ಶಾರದಾತಿಗೆ, ನಾನು ವಿಷಯಕ್ಕೆ ಬರ್ತಾ ಇದ್ದೀನಿ. ಇದು ನಮ್ಮ ಮಗಳು ಶ್ರಾವಣಿ. ನಿಮ್ಮ ಮಗನ ಒಳ್ಳೆತನ ಹಿಡಿಸಿ ಮದುವೆ ಮಾಡ್ಕೋತೀನಿ ಅಂತ ಹೇಳ್ತಾ ಇದ್ದಾಳೆ. ಕೋಟಿ ಆಸ್ತಿ, ಒಬ್ಬಳೇ ಮಗಳು, ಇನ್ನು ನಿಮ್ಮ ಮಗನೇ ಮಹಾರಾಜ, ಆಮೇಲೆ ನೀವೇ ಅಲ್ವಾ ಮಹಾರಾಣಿ ಎಂದು ಹೇಳುತ್ತಲೇ ಶಾರದಾ ಬೆಲೆ ಬಾಳುವ ಸೀರೆಯನ್ನು ಉಟ್ಟುಕೊಂಡು ಮೈತುಂಬ ಒಡವೆಗಳನ್ನು ಹಾಕಿಕೊಂಡು ದುಡ್ಡಿನ ಮಧ್ಯೆ ಕುಳಿತುಕೊಂಡು ಜನ ಅಡಿಗೆಯರು ಕೈ ಕಟ್ಟಿಕೊಂಡು ತನ್ನ ಸುತ್ತಲೂ ನಿಂತುಕೊಂಡು ಹಾಗೆ ಕನಸು ಕಾಣುತ್ತಾಳೆ. ಸುಶೀಲ ಕರೆದಿದ್ದರಿಂದ ಶಾರದಾ ಆ ಕನಸಿನಿಂದ ಎಚ್ಚೆತ್ತುಕೊಳ್ಳುತ್ತಾಳೆ. ಶಾರದಳಲ್ಲಿ ಅತ್ಯಾಸೆ ಮೊದಲಾಗುತ್ತದೆ. ಅದು ಅನಾಮಿಕಳ ಪಾಲಿಗೆ ಶಾಪವಾಗುತ್ತದೆ. ಅವರಿಗೆ ರಮೇಶನಿಗೆ ಮದುವೆ ಆಗಿದೆ ಅನ್ನುವ ನಿಜವನ್ನು ಹೇಳುತ್ತಾಳೆ. ಹೇಗೂ ಹಳ್ಳಿ ಹುಡುಗಿ ಅಂತಿದ್ದೀರಲ್ಲ, ಅಮೆರಿಕದಲ್ಲಿರುವ ನಮ್ಮ ಬಂಧುಗಳ ಮನೆಗೆ ಕೆಲಸದವಳಾಗಿ ಕಳಿಸೋಣ, ಆ ದುಡ್ಡು ನೀವೇ ತಗೊಳ್ಳಿ ಎಂದು ಹೇಳಿದ್ದರಿಂದ ಶಾರದ ಮುಖ ಬೆಳಗಿ ಹೋಗುತ್ತದೆ. ಅವರಿಗೆ ಮಾತು ಕೊಡುತ್ತಾಳೆ. ಅವರು ಸಂತೋಷದಿಂದ ಹೊರಟು ಹೋಗುತ್ತಾರೆ. ಆ ದಿನ ರಾತ್ರಿ ಸೊಸೆ ಅನಾಮಿಕಳನ್ನು ತನ್ನ ಹತ್ತಿರ ಕುಳ್ಳಿರಿಸಿಕೊಂಡು, ಅನಾಮಿಕಾ, ನಾವು ಅಮೆರಿಕಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ನೆಂಟರಿದ್ದಾರೆ, ಅವರು ನೋಡಿ ಎರಡು ದಿನದಲ್ಲಿ ಬರ್ತೀವಿ. ಈ ವಿಷಯ ಮಗನಿಗಾಗಲಿ ನಿಮ್ಮ ಮಾವನಿಗಾಗಿ ಹೇಳಬೇಡ. ಸರಿ ಅತ್ತೆ, ಆದರೆ ನನಗೇಕೋ ಭಯವಾಗ್ತಾ ಇದೆ. ಭಯ ಏನಕ್ಕೆ, ನನ್ನ ಜೊತೆ ಅಲ್ವಾ ನಿನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿನ್ನೊಬ್ಬಳನ್ನೇ ಕಳಿಸ್ತಾ ಇಲ್ವಲ್ಲ, ಹುಚ್ಚುಚ್ಚು ಆಲೋಚನೆ ಮಾಡದೆ ಹೋಗಿ ಮಲಕೋ. ಒಂದು ವಾರದಲ್ಲಿ ನಾವು ಅಮೆರಿಕಕ್ಕೆ ಹೋಗೋದಿದೆ ಎಂದು ಹೇಳುತ್ತಲೇ ಅನಾಮಿಕ ಶಾರದಳ ಹತ್ತಿರದಿಂದ ಹೊರಟು ಹೋಗುತ್ತಾಳೆ. ಒಂದು ವಾರದಲ್ಲಿ ಶಾರದಾ ಅನಾಮಿಕಳನ್ನು ವಿಮಾನದಲ್ಲಿ ಅಮೆರಿಕಕ್ಕೆ ಕರ್ಕೊಂಡು ಬರ್ತಾಳೆ. ಆವಂತಿಕ ಮನೆಯಲ್ಲಿ ಇಳಿಯುತ್ತಾರೆ. ಅಲ್ಲಿ ಕೂಡ ಅನಾಮಿಕಳ ಕೈಯಲ್ಲಿ ಎಲ್ಲ ಕೆಲಸ ಮಾಡಿಸುತ್ತಾಳೆ ಶಾರದಾ. ಆ ಕೆಲಸಗಳೆಲ್ಲ ಆವಂತಿಕಳಿಗೆ ಬಹಳ ಹಿಡಿಸುತ್ತದೆ. ಆವಂತಿಕ ಶಾರದಳಿಗೆ ದುಡ್ಡು ಕೊಡುತ್ತಾಳೆ. ನೋಡು ಸೊಸೆ, ಮನೆ ಹತ್ತಿರ ಜಾಗ್ರತೆಯಾಗಿರು, ನಾನು ಆವಂತಿಕ ಹಾಗೆ ಹೋಗಿ ಬರ್ತೀವಿ. ಹಾಗೆ ಅತ್ತೆ ಎಂದು ಹೇಳಿ ಶಾರದಾ ಅವಂತಿಕ ಇಬ್ಬರು ಹೊರಗೆ ಹೊರಡುತ್ತಾರೆ. ಅನಾಮಿಕ ಮನೆಯಲ್ಲಿ ಎಲ್ಲ ಕೆಲಸಗಳು ಮಾಡ್ತಾ ಇರ್ತಾಳೆ. ಒಂದು ಗಂಟೆ ನಂತರ ಅವಂತಿಕ ಮಾತ್ರವೇ ತಿರುಗಿ ಮನೆಗೆ ಬರ್ತಾಳೆ. ತನ್ನ ಅತ್ತೆ ಶಾರದಾ ಕಾಣಿಸುವುದಿಲ್ಲ. ಅಕ್ಕ, ನಮ್ಮ ಅತ್ತೆ ಎಲ್ಲಿ? ನಿಮ್ಮ ಅತ್ತೆ ನಿನ್ನ ನನ್ನ ದುಡ್ಡಿಗೆ ಮಾರಿ ತನ್ನ ಮನೆಗೆ ಹೊರಟು ಹೋಗಿದ್ದಾಳೆ. ಆ ಮಾತು ಕೇಳಿ ಅನಾಮಿಕ ಆಶ್ಚರ್ಯ ಹೋಗುತ್ತಾಳೆ, ಕಣ್ಣೀರು ಹಾಕುತ್ತಾಳೆ. ನನ್ನನ್ನು ಮಾರೋದೇನಕ್ಕ, ನಾನೇನಾದ್ರೂ ವಸ್ತುನ? ಅವೆಲ್ಲ ನನಗೆ ಗೊತ್ತಿಲ್ಲ ಅನಾಮಿಕ. ನಾನು ನಿನ್ನನ್ನು ನೀನು ಸಾಯುವವರೆಗೂ ನನ್ನ ಮನೆಯಲ್ಲಿ ಕೆಲಸ ಮಾಡೋದಕ್ಕೆ ದುಡ್ಡು ಕೊಟ್ಟು ಕೊಂಡ್ಕೊಂಡಿದ್ದೀನಿ. ಅಲ್ಲಿ ದುಡ್ಡಿರುವ ಹುಡುಗಿ ಜೊತೆ ರಮೇಶನಿಗೆ ಮದುವೆ ಆಗ್ತಾ ಇದೆ. ಹೋಗು, ಹೋಗಿ ಚೆನ್ನಾಗಿ ಕೆಲಸ ನೋಡ್ಕೋ. ಆವಂತಿಗ ಹಾಗೆ ಅಂದಿದ್ದರಿಂದ ಅನಾಮಿಕ ಅಳುತ್ತಾ ಈಗ ಅನ್ನುತ್ತಾಳೆ, ಒಂದು ಸಲ ನಮ್ಮವ್ರ ಹತ್ರ ಮಾತಾಡ್ಬೇಕು, ಫೋನ್ ಮಾಡಿ ಕೊಡಕ್ಕ. ಏನ್ ಮಾತಾಡ್ತೀಯ ಅನಾಮಿಕ, ನಿನ್ನನ್ನ ಇಲ್ಲಿ ಕಳಿಸಿದ್ದೇ ನಿನ್ನ ಗಂಡ. ಆ ಮಾತು ಕೇಳಿ ಅನಾಮಿಕ ಎದೆ ಚೂರಾಗುತ್ತದೆ, ಕಣ್ಣೀರು ಹಾಕುತ್ತಾಳೆ. ಅಮ್ಮನಿಲ್ಲದ ನಾನು ನಮ್ಮ ಅತ್ತೆಯಲ್ಲಿ ಅಮ್ಮನ ನೋಡ್ಕೋತಾ ಇದ್ದೆ. ನಮ್ಮ ಅತ್ತೆ ಎಷ್ಟು ಕೆಲಸ ಹೇಳಿದ್ರು ನಮ್ಮ ಅಮ್ಮನೇ ನನ್ನ ಹತ್ರ ಮಾಡಿಸ್ಕೋತಾ ಇದ್ದಾಳೆ ಅಂದ್ಕೊಂಡೆ. ಆದ್ರೆ ಇಷ್ಟೆಲ್ಲ ಮೋಸ ಮಾಡ್ತಾರೆ ಅಂತ ಅಂದ್ಕೊಂಡಿಲ್ಲ. ಈಗ ನನ್ನ ಜೀವನವೇನು, ನಾನು ಯಾರಿಗೋಸ್ಕರ ಬದುಕಬೇಕು ಎಂದು ದುಃಖ ಪಡುತ್ತಿರುವ ಹಳ್ಳಿ ಹುಡುಗಿ ಅನಾಮಿಕಳ ಹತ್ತಿರ ಪ್ರಸಾದ್ ಬರುತ್ತಾನೆ. ಅಳುತ್ತಿರುವ ಸೊಸೆಯನ್ನು ನೋಡುತ್ತಲೇ ಅವನಿಗೆ ಅಳು ಬರುತ್ತದೆ, ಕಣ್ಣೀರು ಹಾಕುತ್ತಾನೆ. ಸ್ವಲ್ಪ ಹೊತ್ತಿಗೆ ಎಚ್ಚೆತ್ತುಕೊಂಡು, ಅಮ್ಮ ಸೊಸೆ. ಆ ಮಾತು ಕೇಳಿ ಅನಾಮಿಕ ಎದುರಿಗೆ ಕಣ್ಣೀರು ಹಾಕುತ್ತಿರುವ ಮಾವಯ್ಯ ಪ್ರಸಾದ್ ಕಾಣಿಸಿದ್ದರಿಂದ ಹೋಗಿರುವ ಪ್ರಾಣ ಎದ್ದು ಬಂದ ಹಾಗೆ ಅನಿಸುತ್ತದೆ ಅನಾಮಿಕಳಿಗೆ. ಮಾವಯ್ಯ ಎಂದು ಪ್ರೇಮದಿಂದ ಪ್ರಸಾದ್ ಹತ್ತಿರ ಬರುತ್ತಾಳೆ. ನನಗೆ ಎಲ್ಲ ತಿಳಿತು ತಾಯಿ, ಎಲ್ಲದಕ್ಕೂ ಕಾಲವೇ ಸಮಾಧಾನ ಹೇಳುತ್ತೆ. ಅಲ್ಲಿವರೆಗೂ ಇಲ್ಲಿಯೇ ಇರು, ಇಲ್ಲಿ ನಿನಗೆ ಯಾವ ಥರದ ತೊಂದರೆ ಇರೋದಿಲ್ಲ. ನಾನು ಅವಂತಿಕಾಳ ಹತ್ತಿರ ಎಲ್ಲ ವಿಷಯ ಮಾತಾಡಿದ್ದೀನಿ. ಅವಳು ನಿನ್ನನ್ನು ಚೆನ್ನಾಗಿ ನೋಡ್ಕೋತಾಳೆ. ನಿನ್ನ ಬೆಲೆ, ಒಳ್ಳೆತನ ನಿಮ್ಮ ಅತ್ತೆಗೆ, ಅಮ್ಮನ ಸರಿಗಿನ ಮಗನಿಗೆ ತಿಳಿದು ಬರುತ್ತೆ ಎಂದು ಧೈರ್ಯ ಹೇಳಿ ಅಲ್ಲಿಂದ ಇಂಡಿಯಾಕ್ಕೆ ಹೊರಟು ಹೋಗುತ್ತಾನೆ ಪ್ರಸಾದ್. ಇನ್ನು ಆ ನಂತರ ಏನು ನಡೆಯುತ್ತದೋ ನಾವು ನೆಕ್ಸ್ಟ್ ಎಪಿಸೋಡ್ನಲ್ಲಿ ತಿಳ್ಕೊಳ್ಳೋಣ. ಈ ಸ್ಟೋರಿ ನಿಮಗೆ ಹಿಡಿಸಿದರೆ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.